ನಮಸ್ತೆ ತುಮಕೂರು. ಗೊತ್ತಲ್ಲ ನಾನು ಯಾರಂತ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಇದು ಒಂದು ಫ್ಯಾಷನ್ ಪ್ರೋ 2012 ಮಾಡಲ್ಲು. ಫುಲ್ಲು ರಿಸ್ಟೋರೇಷನ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ವೀಡಿಯೋ ಮಾಹಿತಿ ಕೊಡೋಣ ಅಂತ ಒಂದು ಉದ್ದೇಶಕ್ಕೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀನಿ. ಫುಲ್ಲು ಸ್ಕ್ರಾಪ್ ಕಂಡೀಷನಲ್ಲಿತ್ತು. ಸುಮಾರು ಕಸ್ಟಮರ್ ಬಂದು ಒಂದು 2 ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರಂತೆ ಅವರು. ಆಮೇಲೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಇಷ್ಟ ಫಾಲೋ ಮಾಡ್ಕೊಂಡು ಬಂದಿದ್ದರು. ಬೇರೆ ಗಾಡಿಗಳೆಲ್ಲ ವೀಡಿಯೋ ಮಾಡಿ ಹಾಕಿದ್ನಲ್ಲ, ಇದೇ ಥರ ನನ್ನ ಗಾಡಿನ ರೆಡಿ ಮಾಡಿಕೊಡ್ಬೇಕು ನೀವು ಅಂತ ಬಂದರು. ಫಸ್ಟ್ 1-2 ಡೇಸ್ ಬ್ಯಾಕ್ ಬಂದು ಕೇಳ್ಕೊಂಡೋಗಿದ್ರು, ಮತ್ತು ವರ್ಕ್ಶಾಪಲ್ಲಿ ನೋಡ್ಕೊಂಡೋಗಿದ್ರು. ಕೆಲಸ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ವಾ. ಹಾಗಾಗಿ ಬಂದು ನೋಡ್ಕೊಂಡು ನಮ್ಮ ವರ್ಕ್ಶಾಪ್ನ ವಿಸಿಟ್ ಮಾಡಿ ಬಂದಿದ್ದರು. ಕಾಂಟ್ಯಾಕ್ಟ್ ನಂಬರು ತಗೊಂಡೋಗಿದ್ರು. ನಮ್ಮ ವರ್ಕ್ಶಾಪಲ್ಲಿ 3 ಜನದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಹಾಗಾಗಿ ಬಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಂತೆ. ನೋಡಿಕೊಂಡು ವೀಡಿಯೋನ ಬಂದು ನೋಡಿ. ಫುಲ್ ಎಲ್ಲ ಇಂಜಿನ್ ಅಂತೂ ವರ್ಷದೋಗಿತ್ತು. ಫುಲ್ಲೆಲ್ಲ ರಿಸ್ಟೋರ್ ಮಾಡಿದ್ದೀನಿ. ಇದು ಪಾರ್ಟ್ 1 ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಫುಲ್ಲು ಕಂಡೀಷನ್ ಯಾವ ಥರ ಇತ್ತು ಅನ್ನೋದು ಫೋಟೋ ವೀಡಿಯೋಸ್ ಎಲ್ಲರೂ ಹಾಕಿದ್ದೀನಿ. ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಬಟನನ್ನು ಮರೆಯದೆ ಒತ್ತಿ. ನಿಮಗೂ ಈ ಥರ ಬೈಕ್ನ ರಿಪೇರಿ ಮಾಡಿಸೋ ಆಸೆ ಇದ್ದರೆ ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ ನೇರವಾಗಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಮತ್ತು ಲೊಕೇಶನ್ ಗೂಗಲ್ ಸರ್ಚ್ ಮಾಡಿದ್ರು ನ್ಯೂ KGN ಮೋಟರ್ಸ್ ಅಂತ ಸರ್ಚ್ ಮಾಡಿದ್ರೆ, CS ಪುರ ಅಂತ ಸರ್ಚ್ ಮಾಡಿದ್ರೆ ಆಟೋಮೆಟಿಕ್ ಕರ್ಕೊಂಬರುತ್ತೆ. ಲೈವ್ ಲೊಕೇಶನ್ನು ಬರುತ್ತೆ. ಇದರಲ್ಲಿ ಇನ್ಸ್ಟಾ ಬಯೋದಲ್ಲೂ ಹಾಕಿದ್ದೀನಿ, ಯೂಟ್ಯೂಬ್ ಬಯೋದಲ್ಲೂ ಹಾಕಿದ್ದೀನಿ. ನನ್ನ ಇನ್ಸ್ಟಾ ID ಇದೆ, ಫಾಲೋ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಒಬ್ಬ ಬಡ ಮೆಕ್ಯಾನಿಕ್ಕಾಗಿ ಸಪೋರ್ಟ್ ಮಾಡಿ. ನಿಮ್ಮ ಅಂಥ ಆಶೀರ್ವಾದಗಳಿಂದನೇ ನಾವು ಮುಂದುವರೋಕ್ಕೆ ಕಾರಣ. ಹಾಗಾಗಿ ಒಂದು ಸಣ್ಣ ಕಿರುಚಿತ್ರವನ್ನು ಕೊಡೋಣ ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದ್ದೀನಿ. ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಬನ್ನಿ, ನಮ್ಮ ವರ್ಕ್ಶಾಪಲ್ಲಿ ಯಾವ ಥರ ಕೆಲಸ ನಡೆಯುತ್ತೆ ಅಂದು ಪಿನ್ ಟು ಪಿನ್ ವೀಡಿಯೋನ ತೋರಿಸಿದ್ದೀನಿ. ಇಂಜಿನ್ ವರ್ಕು ತೋರಿಸಿದ್ದೀನಿ, ಮತ್ತು ಪೇಂಟಿಂಗ್ ಯಾವ ಥರ ಮಾಡ್ತೀವಿ, ಯಾವ ಥರ ರೀಸ್ಟೋರ್ ಮಾಡ್ತೀವಿ ಅನ್ನೋದು, ಯಾವ ಥರ ಸ್ಪೇರ್ ಪಾರ್ಟ್ಸ್ ಹೊಸದಾಗ್ತಿದ್ದೀವಿ ಅಂತಲೂ ತೋರಿಸಿದ್ದೀನಿ. ಬನ್ನಿ, ಒಮ್ಮೆ ಸಂಪರ್ಕಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಬಟನನ್ನು ಮರೆಯೋದೈತಿ. ಥ್ಯಾಂಕ್ ಯು. ಪ್ರತಿಯೊಂದು ಯಾವ್ಯಾವ ಪಾರ್ಟ್ಸ್ ಚೇಂಜ್ ಮಾಡಿದ್ದೀನಿ ಅನ್ನೋದು ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ. ಯಾವ ಥರ ಪೇಂಟ್ ಮಾಡೋದು ಅಂತಲೂ ತೋರಿಸಿದ್ದೀನಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನನ್ನ ವರ್ಕ್ಶಾಪ್ನ ಒಂದ್ಸಲ ವಿಸಿಟ್ ಮಾಡಿ, ಗೊತ್ತಾಗುತ್ತೆ ನಿಮಗೆ ಯಾವ ಥರ ವರ್ಕ್ ಇರುತ್ತೆ. ನಮ್ಮದು ವರ್ಕಿಂಗ್ ಪ್ರೋಸೆಸ್ ಯಾವ ಥರ ಇರುತ್ತೆ, ಮತ್ತು ಯಾವುದೇ ಸೆನ್ಸರ್ ಗಾಡಿ ಆಗಲಿ ನಮ್ಮ ವರ್ಕ್ಶಾಪಿಗೆ ತೊಗೊಂಬನ್ನಿ. ಏನೇ ಪ್ರಾಬ್ಲಮ್ ಇದ್ರೂ ನಾವು ನಿಮ್ಮ ಕಣ್ಣ ಮುಂದೆನೇ ಕೆಲಸ ಮಾಡಿ ಕೊಡ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಪ್ರತಿಯೊಂದು ಈಗ ಹೊಸ ಗಾಡಿ ಬಂತು ಅಂದರೆ, ಈಗ ಬೇರೆ ವರ್ಕ್ಶಾಪ್ಗಳಲ್ಲಿ ಭಯ ಬೀಳ್ತಾರೆ, BS6 ಏನಾಗುತ್ತೆ ಏನು ಬಿಡುತ್ತೆ. ನಮ್ಮ ಹತ್ರ ಆ ಥರ ಇದೇ ಇಲ್ಲ. ಬನ್ನಿ, ನಿಶ್ಚಿಂತೆಯಾಗಿ ತೊಗೊಂಬನ್ನಿ. ನಮ್ಮದು ಈ ವರ್ಕ್ಶಾಪ್ಗೆ ಹೋದರೆ ಗಾಡಿ ಪರ್ಫೆಕ್ಟ್ ಆಗುತ್ತೆ ಅನ್ನೋ ಒಂದು ಮನಸ್ಸಲ್ಲಿ ಹುಮ್ಮಸ್ಸು ಸಿಕ್ಕೊಂಡು ಬನ್ನಿ. ಹುಮ್ಮಸ್ಸು ಸಿಕ್ತಾಗಲೇ ಅದರ ಕಲೆಗೆ ಬೆಲೆ ಅಂತಾರಲ್ಲ, ಆ ಥರ ಹುಮ್ಮಸ್ಸು ಸಿಕ್ಕೊಂಡು ಬನ್ನಿ. ನಮ್ಮ ವರ್ಕ್ಶಾಪ್ ವಿಸಿಟ್ ಮಾಡಿ, ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ವರ್ಕು, ಯಾವ ಥರ ನಾವು ನಿಮ್ಮ ಕಣ್ಮುಂದೆ ಪ್ರತಿಯೊಂದು ಗಾಡಿನೂ ಅಷ್ಟೇ. ಕಸ್ಟಮರ್ ಇರಲಿ ಇಲ್ಲದೇ ಇರಲಿ, ಅವರ ಕಣ್ಮುಂದೆ ಕೆಲಸ ಮಾಡಿ ಕೊಡ್ತೀವಿ. ಏನಕ್ಕೆ ಅಂದರೆ, ನಾಳೆ ದಿವಸ ಎಲ್ಲೋದ್ರೂ ಅವರು ನಮ್ಮನ್ನು ಬೆಳ್ಳೆತ್ತಿ ತೋರಿಸ್ಬಾರ್ದು. ಬೆಳ್ಳೆತ್ತಿ ಅಂದರೆ, ಇಂಥವ್ರು ಮಾಡಿದ್ರು ಕಣಪ್ಪ, ಅಲ್ಲೋದ್ರೆ ನನ್ನ ಗಾಡಿನ ಪರ್ಫೆಕ್ಟಾಗಿ ಆಗುತ್ತೆ. ಒಬ್ಬರಿಂದ 4 ಜನ ಕೇಳಬೇಕು. ಒಂದು ಕಸ್ಟಮರಿಂದ 4 ಗಾಡಿ ಬರುತ್ತೆ, 4 ಕಸ್ಟಮರಿಂದ 8 ಗಾಡಿ ಬರುತ್ತೆ, 8 ಗಾಡಿಯಿಂದ 14 ಗಾಡಿ ಬರುತ್ತೆ. ಆ ಥರ ಹಾಗೆ ಬೆಳೀತಾ ಹೋಗ್ತಾ ಇರುತ್ತೆ. ಮುಂದೆ ನಮ್ಮ ವರ್ಕ್ಶಾಪ್ಗಳು ಜಾಸ್ತಿ ಆಗ್ತಾ ಕಾರಣ, ಮತ್ತು EV ವೆಹಿಕಲ್ ಜಾಸ್ತಿ ಆಗ್ತಾ ಇರೋ ಕಾರಣ, ಮುಂದಿನ ಫ್ಯೂಚರ್ಗಳಲ್ಲಿ ಇವೆಲ್ಲ ವರ್ಕು ಸ್ಟಾಪ್ ಆಗೋ ಚಾನ್ಸಸ್ ಇರುತ್ತೆ. ಪೆಟ್ರೋಲ್ ಗಾಡಿಗಳು ಸ್ಟಾಪ್ ಆಗ್ತಾ ಇರುತ್ತೆ, EV ವೆಹಿಕಲ್ಗಳು ಜಾಸ್ತಿ ಆಗ್ತಾ ಹೋಗ್ತಾ ಕಾರಣ ನಾವು ನೋಡಿ ಫ್ರೆಂಡ್ಸ್, ಬೋರೆಲ್ಲ ಪ್ರಾಬ್ಲಮ್ ಆಗಿದೆ ನೋಡಿ. ಬೋರ್ ಈ ಕಂಡೀಷನಲ್ಲಿ ಮತ್ತು ಕನೆಕ್ಟಿಂಗ್ ಐತೆ ನೋಡಿ. ಕನೆಕ್ಟಿಂಗ್ ಶೇಕ್ ಐತೆ. ಕನೆಕ್ಟಿಂಗ್ನ ಬಿಚ್ಚಿ ಹೊರಡ್ತೀನಿ. ಗಾಡಿ ಓನರ್ ಇವರೇ ನೋಡ್ಕೊಳ್ಳಿ. ಗಾಡಿ ಓನರ್ ಇವರೇ ನೋಡಿ. ಈ ಪೊಸಿಷನಲ್ಲಿ ಹಿಂಗೆ ಇಟ್ಕ.
ಸೈಕಲ್ ಹೊಸ ಸೈಕಲ್ ತಂದು ಕೊಟ್ಟಿದ್ದೆ ಎಲ್ಲ ರಿಪೇರಿ ಮಾಡಿ Recording by Dildar Music. ನೋಡಿ ಫ್ರೆಂಡ್ಸ್, ಇದು ಫುಲ್ಲು ವರ್ಸ್ಟ್ ಆಗಿಬಿಟ್ಟಿದೆ ಗಾಡಿ. ಇದನ್ನು ಫುಲ್ಲು ರೀಸ್ಟೋರ್ ಮಾಡಿ ನಿಮಗೆ ವೀಡಿಯೋನ ಕೊಡ್ತೀನಿ. ನನ್ನ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ನನ್ನ ಯಾರು ನೋಡ್ತಾ ಇರೋದು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಬಟನನ್ನು ಮರೆಯದೆ ಒತ್ತಿ. ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗಾಗಿ ನ್ಯೂ KGN ಮೋಟರ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಥರ ಹಳೆಯ ಗಾಡಿ ಯಾವುದೇ ಇರಲಿ ತೊಗೊಂಬನ್ನಿ. ನೋಡಿ ಈ ಕಂಡೀಷನಲ್ಲಿದೆ. ಕೊನೆಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಯಾವ ಕಂಡೀಷನ್ಗೆ ಬರುತ್ತೆ, ಯಾವ ಥರ ಇರುತ್ತೆ ಅನ್ನೋದು. ನೋಡಿ ಎಲ್ಲ ಫುಲ್ ರಸ್ಟ್ ಇರ್ಬಿಟ್ಟಿದೆ. ಪಿನ್ ಟು ಪಿನ್ನು ತೋರಿಸ್ತೀನಿ. ವೀಡಿಯೋನ ಕೊನೆವರೆಗೂ ಎಂಡ್ ಮಾಡಿದೆ ನೋಡಿ, ಸ್ಕಿಪ್ ಮಾಡಿದೆ ನೋಡಿ. ಎಲ್ಲ ಕಟ್ಟಾಗ್ಬಿಟ್ಟಿದೆ ಇಲ್ಲೆಲ್ಲ ನೋಡಿ. ಫುಲ್ ಬಾಟಮ್ ಎಲ್ಲ ಕಟ್ಟಾಗಿದೆ ನೋಡಿ. ಕಾರ್ಬೇಟ್ರ್ ನೋಡಿ ಎಷ್ಟು ರಶ್ ಇರುತ್ತೆ. ಕಸ್ಟಮರು ಯಾವ ರೀತಿ ಇದು ನೀರು ಹೊಡ್ಕೊಂಡಿದ್ದೀನಿ. ಯಾಕೆಂದರೆ ಬಿಚ್ಚಬೇಕಾದ್ರೆ ಕ್ಲೀನಾಗಿರಲಿ ಅಂತ ನೀರು ಹೊಡ್ಬಿಟ್ಟು ಬಿಚ್ಚಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಕಂಡೀಷನ್ ಇದೆ. ಫ್ಯಾಷನ್ ಪ್ರೋ ನೋಡಿ ಈ ಕಂಡೀಷನಲ್ಲಿ ಎಲ್ಲ ಮುರಿದೋಗಿದೆ. ಮತ್ತು ಟ್ಯಾಂಕ್ ಎಲ್ಲ ಡ್ಯಾಮೇಜ್ ಆಗಿದೆ. ಎಲ್ಲ ಬಿಚ್ಕೊಂಡಿದ್ದೀನಿ. ಸುಮಾರು ವರ್ಷದಿಂದ ನಿಂತಿತ್ತಂತೆ. ಮಾಸ್ಕ್ ಡೂಮ್ ಎಲ್ಲ ಹೊಡೆದೋಗಿದೆ. ಎಲ್ಲ ಡೂಮ್ ಎಲ್ಲ ಹೊಡೆದೋಗಿದೆ. ಇದನ್ನು ಫುಲ್ಲು ರೀಸ್ಟೋರ್ ಮಾಡ್ತಾಯಿದ್ದೀನಿ. ನೋಡಿ ಕಂಡೀಷನ್ ಹೇಗಿದೆ ಅನ್ನೋದು ಫುಲ್ ಈ ಥರ ನೋಡಿ ತೋರಿಸ್ತೀನಿ. ಫುಲ್ಲು ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಫುಲ್ ಕಂಟಿನ್ಯೂ ಮಾಡಿರ್ತೀನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ರೆಡಿ ಮಾಡಿ. ಇಂಡಿಕೇಟ್ರ್ ಮುರಿದೋಗಿದೆ. ಡಿಸ್ಪ್ಲೇ ಏನು ತೋರಿಸಿಲ್ಲ. ಮೀಟ್ರನ್ನು ಓಡ್ತಿಲ್ವಂತೆ. ಹೊಗೆ ಎಲ್ಲ ಬರ್ತಾಯಿದೆ. ಫುಲ್ ಇಂಜಿನ್ ಸೌಂಡ್ ಇದೆ. ಹಾಯ್ ಫ್ರೆಂಡ್ಸ್, ನೋಡಿ ಇದು ಬಂದು ಫ್ಯಾಷನ್ ಪ್ರೋ ರಿಜಿಸ್ಟರ್ ಮಾಡ್ತಿದ್ದೀವಿ. ಫುಲ್ ಪೇಂಟ್ ಎಲ್ಲ ಹೊಡೆದು ನೀಟಾಗಿ ನಿಲ್ಸಿದ್ದೀವಿ. ಗಾಡಿ ಶಾಕ್ ಅಬ್ಸರ್ ಎಲ್ಲ ಹಾಕಿ ಹೊಸದು ಇಂಜಿನೆಲ್ಲ ಒಳಗಡೆ ಇಟ್ಟಿದ್ದೀವಿ ಗಾಡಿಗಳ್ದು. ನೋಡಿ
ಫುಲ್ ರೆಸ್ಟೋರ್ ಮಾಡ್ತಿದ್ದೀವಿ ಗಾಡಿ. ನೋಡ್ರಿ ಗಾಡಿ ಇಂಜಿನ್ ಪಾರ್ಟ್ಸ್ಗಳೆಲ್ಲ ಇಲ್ಲೇ ಇದ್ದಾವೆ, ಎಲ್ಲ ಇದ್ದಾವೆ ನೋಡಿ. ಇದು ಪೂರ್ತಿ ರಿಸ್ಟೋರ್ ಮಾಡಾದ್ಮೇಲೆ ಎಲ್ಲ ಹಾಕಿ ಇನ್ನೊಂದು ವಿಡಿಯೋ ಹಾಕ್ತೀವಿ. I wanna be the best in the game, invest in my name, check no restraints, I'm obsessed with the pain, I ingest, I retain, assess and I change, possessed by the thought I'll be free one day from society's restraints, money, clout and fame, mud, disease, and plague, we all love to hate, have to play the game, have to make a name, all our insecurities are on display. This is war with the enemy, think that it was meant to be, living in a time where disease is on every screen, I won't let them fester me, I know most are festering, negativity is a plague for the mentally weak, no mercy, all I got is working, never stop searching, never quench the thirsty, I'm toxic and psychotic, with this logic, you can't stop it, it's been chronic, since I was a boy so neurotic and chaotic, go! To last with the webs I'm weaving, I can change the past with all I'm achieving, got my foot on the gas, never stop competing, if you break like glass, then this life's gonna eat 'em, make mistakes real fast, then you learn how to beat 'em, if you take off the cast, you can see all the healing, if the pain's in the past, move on from the grave and put your foot on the gas, no, never stop competing, yeah. I've been doing this, I'm on it, I just wanna be iconic, sipping on a gin and tonic, got me going off when I'm on this topic, yeah, if I ever play I want it, you know that I'm always honest, stay away from those who are toxic, keep 'em out your face, no way, you don't want 'em, yeah. Don't try to drain my energy, the enemy is everything, it's mentally, unhealthily, spreading like a rare disease, but I won't let it get to me, I don't need your therapy, I can leave a legacy of leading by intensity, come on, we can fight this, freedom is priceless, spread just like a virus, living in a crisis, do you feel courageous, do you seek greatness, trust me you can take it, go on and take your aim, yeah. Built to last with the webs I'm weaving, I can change the past with all I'm achieving, got my foot on gas, never stop competing, if you break like glass, then this life's gonna eat 'em, make mistakes real fast, then you learn how to beat 'em, if you take off the gas, you can see all the healing, if the pain's in the past, move on from the grave and put your foot on the gas, no, never stop competing, yeah.